ರೈಟ್ಗೆ ಹೋದರೆ ಮೈಸೂರು ರೋಡ್ ಹೈವೇ, ಲೆಫ್ಟ್ಗೆ ಹೋದರೆ ಬೆಂಗಳೂರು ಸಿಟಿ. ನೈಸ್ ರೋಡಲ್ಲಿ ಇನ್ನೊಂದು ಅಲ್ಲಿ ಇಲ್ಲಿ ಇಳಿದು ಮತ್ತೆ ಹತ್ತಕ್ಕಾಗಲ್ವಲ್ಲ ನೋಡಿ, ಬಸ್ನವ್ನು ಇಲ್ಲೇ ಬಂದು ನಿಲ್ಲಿಸ್ತಾ. ಅಲ್ಲಿ ಇಲ್ಲಿ ಹತ್ತಕ್ಕಾಗಲ್ಲ, ಟೋಲಲ್ಲಿ ಕೆಳಗಿಳಿದು ಮತ್ತೆ ವಾಪಸ್ ಟೋಲ್ ಕಟ್ಟಿ ತಿರ್ಗಿ ಹತ್ತಬೇಕು. ರಿಟರ್ನ್ ಎಲ್ಲ ಯೂ ಟರ್ನ್ ಮಾಡೋಕ್ಕಾಗಲ್ಲ ನೈಸ್ ರೋಡಾಗೆ, ಹಂಗಾಗಿ ಆ ಸಮಸ್ಯೆ ಬೇರೆ ನೋಡಿ. ಇದು ಮೇಲ್ಗಡೆ ಮೆಟ್ರೋ ಬ್ರಿಡ್ಜ್ ಇದು ಮಾಡ್ತಾ ಇರೋದು ನೋಡಿ, ಅದು ನೈಸ್ ರೋಡ್ ಬ್ರಿಡ್ಜ್ ಕಾಣ್ತೈತೆ ಇವಾಗ ನೋಡಿ. ಇಲ್ಲಿ ಮತ್ತೆ ಹತ್ತಬೇಕು ಲೆಫ್ಟಿಗೆ. ಮೊಬೈಲ್ ಹೋಲ್ಡರ್ ಬೇರೆ ಹೋಗ್ಬಿಡೈತೆ, ಸಿಕ್ಕಾಪಟ್ಟೆ ವೈಬ್ರೇಷನ್ ಆಗ್ತೈತೆ ನೋಡಿ. ಲೆಫ್ಟ್ ಮತ್ತೆ ಹತ್ತಾ ಇದೀನಿ ನೈಸ್ ರೋಡ್. ಡ್ರೈವರ್ಗಳಿಗೆ ಒಂದು ಚೂರು ಬೆಲೆನೇ ಇಲ್ಲ. ಅವ್ರ ಮನ್ಸಿಗೆ ಬಂದಂಗೆ ಅವ್ರು ಮಾಡ್ತಾರೆ. ನಿನ್ನೆ ಮನೆಗೆ ಹೋಗಿ ಒಂದು ಅರ್ಧ ಗಂಟೆ ಮನೆಗೆ ಹೋಗಿ ಊಟ ಮಾಡ್ಕೊಂಬರ್ತೀನಿ ಅಂದರೆ ನಿನ್ನೆ ಮಧ್ಯಾಹ್ನ ಅರ್ಜೆಂಟ್ ಮಾಡಿಬಿಟ್ರು. ಲೋಡ್ಗೆ ಬರಬೇಕು ಎಷ್ಟು ಕ್ಲೀನಾಗಿ ಕಾಣ್ತೈತೆ, ತರ್ಪಲೆಲ್ಲ ಹಾಕ್ಬಿಟ್ರು, ಸೈಡು ಕೆಳಗಡೆ ಎಲ್ಲ ತರ್ಪಲ್ ಹಾಕ್ಸ್ಬಿಟ್ರು. ಇಲ್ಲಿ ತೋರಿಸ್ತೀನಿ ಬರೀ, ಅಡಿಕೆ ಲೋಡ್ ಆಗೋದು ನೋಡಿ. ಇದೆ ಅಡಿಕೆ ಚೀಲ, ಈ ಚೀಲ 406 ಚೀಲ ಹಾಕ್ತಾರಂತೆ. ಮತ್ತು ಇದ್ರಾಗ ಏನು ಸಮಸ್ಯೆ ಅಂದರೆ ಪ್ರತಿಯೊಂದು ಚೀಲ ತೂಕ ಮಾಡ್ತಾರೆ, ನಾವು ಬರ್ಕೋಬೇಕು. ಕಾಸ್ಟ್ಲಿ ಅಲ್ವಾ ಅಡಿಕೆ ಹೋಯ್ತಲ್ಲ. ಈಗ ನಾವು ಬರೋದು ಅಲ್ಲೆಲ್ಲ ಬಾಗಿಲು ಹಾಕ್ಬಿಟ್ಟಿದ್ದಾರೆ, ಆದರೆ ನೈಟೆಲ್ಲ ಇಷ್ಟೇ ಇರುತ್ತೆ, ಇಷ್ಟು ಓಪನ್ ಇರ್ತೈತೆ ನೋಡಿ. ಕಾಣ್ತೈತಾ ಶ್ರೀ ಗೋಬೇಕಲ್ಲಮ್ಮ ದೇವಸ್ಥಾನ, ಎಂಟಗನಹಳ್ಳಿ ನೋಡಿ. ಟೈಮು 11:30, ಕದ್ಬಳ್ಳಿ ಟೋಲ್ಗೆ ಬಂದಿದ್ದೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ನೋಡಿ. ಫ್ರೆಂಡ್ಸ್, ಡ್ರೈವರ್ಗಳಿಗೆ ಒಂದು ಚೂರು ಬೆಲೆನೇ ಇಲ್ಲ. ಅವ್ರ ಮನ್ಸಿಗೆ ಬಂದಂಗೆ ಅವ್ರು ಮಾಡ್ತಾರೆ. ನಿನ್ನೆ ಮನೆಗೆ ಹೋಗಿ ಒಂದು ಅರ್ಧ ಗಂಟೆ ಮನೆಗೆ ಹೋಗಿ ಊಟ ಮಾಡ್ಕೊಂಬರ್ತೀನಿ ಅಂದರೆ ನಿನ್ನೆ ಮಧ್ಯಾಹ್ನ ಅರ್ಜೆಂಟ್ ಮಾಡಿಬಿಟ್ರು. ಲೋಡ್ಗೆ ಬರಬೇಕು ಅರ್ಜೆಂಟ್ ಮಾಡಿಬಿಟ್ರು. ಇಲ್ಲಿ ನಿನ್ನೆ ನೋಡಿ 5 ಟ್ರಾಫಿಕೆಲ್ಲ ಮುಗಿಸ್ಕೊಂಡು ಜಾಮಲ್ಲಿ ಇದ್ಕೊಂಡು 5 ಗಂಟೆಗೆ ಬಂದಿದ್ದೀನಿ. ಲೋಡ್ ಮಾಡ್ತೀನಿ ಅಂದ್ಬಿಟ್ಟು ರಾತ್ರಿ 10 ಗಂಟೆ ಬಂದ್ಬಿಟ್ಟು ಇದು ಅಡಿಕೆ ಚೆನ್ನಾಗಿಲ್ಲ, ಬೆಳಗ್ಗೆ 10 ಗಂಟೆಗೆ ಹೇಳ್ತೀನಿ ಇಲ್ಲೇ ಮಳಿಕೊಡಿ ಅಂತೇಳಿ ಬಿಟ್ಬಿಟ್ಟು ಹೊಂಟೋಗ್ಬಿಟ್ಟು ಈಗ ಬೆಳಗ್ಗೆ 10 ಗಂಟೆ ಫೋನ್ ಮಾಡಿಬಿಟ್ಟು ಇಲ್ಲ ಅಡಿಕೆ ಚೆನ್ನಾಗಿಲ್ಲ, ಕ್ಯಾನ್ಸಲ್ ಆಯಿತು, ವಾಪಸ್ ಹೋಗ್ರಿ ಅಂತ ವಾಪಸ್ ಕಳಿಸಿದ್ದಾರೆ ನೋಡಿ. ಈಗ ವಾಪಸ್ ಹೋಗ್ತಾ ಇದ್ದೀವಿ. ಈಗ ಏನು ಮಾಡಿದ್ದಾರೆ ಅಂದರೆ ದೇವನಹಳ್ಳಿ ಹತ್ರ ಸಾದ್ರಳ್ಳಿ, ಅಲ್ಲಿಂದ ಉಡುಪಿಗೆ ಗ್ರಾನೈಟ್ ಹೇಳಿದ್ದಾರೆ. ಈಗ ನೋಡಿ ಬನ್ನರ್ಘಟ್ಟ ಬಂದು ಮತ್ತೆ ವಾಪಸ್ ಹೋಗ್ತಾ ಇದ್ದೀನಿ. ಈಗ ಇಲ್ಲಿಂದ ಹಿಂಗೆ ಯಶವಂತಪುರ ಹೋಗ್ಬೇಕು, ಸುತ್ತ ಹಾಕ್ಕೊಂಡು ಮತ್ತೆ ಟ್ರಾಫಿಕ್ಗಳು. ಒಂದು ದಿವಸ ಎಲ್ಲ ವೇಸ್ಟ್. ಇಲ್ಲಿ ಬಂದು ನಾವು ಮನೆಗೆ ಹೋಗಿ ಬರ್ತೀವಿ ಅಂದ್ರೂ ಸ್ವಲ್ಪ ಇದು ಮಾಡಲಿಲ್ಲ, ಅರ್ಜೆಂಟ್ ಮಾಡಿಬಿಟ್ರು. ಲೋಡ್ ಐತೆ, ಲೋಡ್ ಆಗುತ್ತೆ, ಬೇಗ ಬಾ ಅಂತೇಳಿ ಟಾರ್ಚರ್ ಇಟ್ಟರು. ನಾವು ಆ ಟ್ರಾಫಿಕಲ್ಲೆಲ್ಲ ತಗಲಾಕೊಂಡು ಬಂದರು. ಇಲ್ಲಿ ನೋಡ್ರಿ ನಮಗೆ ಒಂದು ಸ್ವಲ್ಪನೂ ಇದನ್ನೋದೇ ಇಲ್ಲ ನೋಡಿ. ಈಗ ವಾಪಸ್ ಹೋಗ್ತಾ ಇದ್ದೀನಿ. ಈಗ ದೇವನಹಳ್ಳಿ ಹೋಗ್ಬೇಕು, ದೇವನಹಳ್ಳಿ ಹೋಗಿ ಅಲ್ಲಿಂದ ಉಡುಪಿಗೆ ಗ್ರಾನೈಟ್ ತುಂಬಬೇಕು. ಅಷ್ಟೊಂದು ಈಗ ಅವರು ಏನಂದರೆ ಅವ್ರಿಗೂ ಹೇಳೋಕ್ಕಾಗಲ್ಲ. ಅವರು ಕೇರಳದಿಂದ ಬಂದಿದ್ದಾರೆ ಪಾರ್ಟಿ. ಅವ್ರು ಬಂದು ಎಲ್ಲ ಚೆಕ್ ಮಾಡಿ ಓಕೆ ಆದಮೇಲೆ ಗಾಡಿ ತರಿಸ್ಬೇಕು, ಅದಾರು ಮಾಡಬೇಕು. ಅದೂ ಇಲ್ಲ. ಇವ್ರು ಬರೋಕ್ಕೆ ಮುಂಚೆನೇ ಗಾಡಿ ತರಿಸ್ಬಿಟ್ಟು ಇವ್ರು ಬರ್ತಾರೆ ಅಂತ ರಾತ್ರಿ 10:15 ಬಂದಿದ್ದಾರೆ. ಅವರು 10:15 ಬಂದ್ಬಿಟ್ಟು ಇದು ಅಡಿಕೆ ಚೆನ್ನಾಗಿಲ್ಲ ಹಿಂಗೆ ಬೆಳಗ್ಗೆ 10 ಗಂಟೆವರೆಗೂ ವೆಯ್ಟ್ ಮಾಡಿ, 10 ಗಂಟೆಗೆ ಯಾವುದಕ್ಕೂ ಕನ್ಫರ್ಮ್ ಮಾಡ್ತೀನಿ, ನಾನು ನಿಮಗೆ ವೆಯ್ಟ್ ಚಾರ್ಜ್ ಕೊಡ್ತೀನಿ, ಆಲ್ಟಿಂಗ್ ಚಾರ್ಜ್ ಕೊಡ್ತೀನಿ ಅಂಥೇಳಿ ಆಲ್ಟ್ ಮಾಡಿದರು. ಈಗ ನೋಡ್ರೆ 10 ಗಂಟೆ ಆಗಿದೆ. ಈಗ ಹೇಳ್ತಾರೆ ಇಲ್ಲ ಅದು ಅಡಿಕೆ ಚೆನ್ನಾಗಿಲ್ಲ, ನೀವು ಹೋಗ್ಬಿಡಿ ವಾಪಸ್ಸು, ಅದೇನಾಯ್ತು ಆಲ್ಟಿಂಗ್ ಚಾರ್ಜ್ ನಿಮ್ಮ ಓನರ್ ಅಕೌಂಟ್ಗೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ವಾಪಸ್ ಇದು ಮಾಡಿಬಿಟ್ರು. ಈಗ ಓನರ್ಗೆ ಹೇಳಿದ ಮೇಲೆ ಓನರೆಲ್ಲ ಮಾತಾಡಿ ವಾಪಸ್ ಬಾರಪ್ಪ ನೀನು ದೇವನಹಳ್ಳಿ ತೆಗಿರೋ ಸಾದ್ರಳ್ಳಿಗೆ ಹೋಗು, ಅಲ್ಲಿಂದ ಗ್ರಾನೈಟ್ ಆಗುತ್ತೆ ಉಡುಪಿಗೆ ಅಂತ ಹೇಳಿದ್ರು. ಹೋಯ್ತಾ ಇದ್ದೀನಿ, ನೋಡೋಣ ಬನ್ನಿ, ಹಂಗೆ ತೋರಿಸ್ತೀನಿ. ಮತ್ತು ಈಗ ನೈಸ್ ರೋಡೆಲ್ಲ ಫುಲ್ಲು ಜಾಮ್ ಆಗಿರ್ತದೆ. ನೈಸ್ ರೋಡು, ಗೊರಗೊಂಡಪಳ್ಳಿ, ಹೆಬ್ಬಾಳ ಎಲ್ಲ ಜಾಮ್ ಆಗಿರ್ತದೆ. ಈಗ 10 ಗಂಟೆ ಟೈಮು. ಏನಪ್ಪ ಈ ಟ್ರಾಫಿಕಲ್ಲಿ ಓಡಿಸಿ ಬೇಜಾರಾಗ್ಬಿಡ್ತೈತೆ. ಒಂದು ಸ್ವಲ್ಪ ಆದರೂ ನಮಗೆ ಡ್ರೈವರ್ಗಳಿಗೆ ಬೆಲೆ ಕೊಡಲ್ಲ. ಬನ್ನಿ ಹಾಗೆ ನೋಡೋಣ. ಟ್ರಾನ್ಸ್ಪೋರ್ಟ್ನವರು ಅಷ್ಟೇ ಅರ್ಜೆಂಟ್ ಮಾಡಿದರು. ಪಾರ್ಟಿನೂ ಬೇಗ ಬನ್ನಿ ಅಂದರು. ಪಾಪ ಲೇಬರೂ ರಾತ್ರಿ 10 ಗಂಟೆವರೆಗೂ ಕಾದರು. ಲೇಬರ್ ಇದ್ದರು ಲೋಡ್ ಮಾಡೋಕ್ಕೆ, ಲೇಬರ್ ಎಲ್ಲ ರೆಡಿ ಇದ್ದರು.
10 ಗಂಟೆ 10 ಕಾಲಿಗೆ ಬಂದ್ಬಿಟ್ಟು ಪಾಲ್ಟಿ ಇದು ಮಾಲ್ ಚೆನ್ನಾಗಿಲ್ಲ ಅಂತೇಳಿ ಲೇಬರ್ನ ಕ್ಯಾಬ್ ಮಾಡಿ ಕಳಿಸ್ಬಿಟ್ರು, ನಮ್ಮನ್ನು ಅಲ್ಲೇ ಮಲಗಿಸಿದ್ರು. ಸೊ ಈ ಥರ ಮಾಡಿದ್ರೆ ಬೇಜಾರಾಗ್ಬಿಡುತ್ತೆ. ಒಂದಿನ ವೇಸ್ಟ್ ಅಂದರೆ ನಮಗೆ ಇದು ನೋಡಿ, ಅಲ್ಲೇ ಆಗಿದ್ದರೆ ಮನೆಗೆಲ್ಲ ಹೋಗಿ ಬರ್ಬೋದಿತ್ತು. ಇವಾಗ ನೋಡಿ, ಇವಾಗ ಇಲ್ಲಿಂದ ಲೋಡರ್ ವಾಪಸ್ ಮನೆಗೆ ಹೋಗೋಕ್ಕಾಗಲ್ಲ, ನಾವು ಹಂಗೆ ಹೋಗ್ಬೇಕು. ಮನೆಗೆ ಹೋದಂಗೆ ಇಲ್ಲ, ಏನಿಲ್ಲ, ಹಂಗಾಗ್ಬಿಡ್ತದೆ. ಇದು ನೋಡಿದ್ದು ಬನ್ನರ್ಘಟ್ಟ ರೋಡು ಆ ಥರ ಇದು ಮಾಡಿದರೆ ಸ್ವಲ್ಪ ಬೇಜಾರಾಗ್ಬಿಡ್ತದೆ. ಇವಾಗ ನಮಗೆ ಈ ಮನೆಗೆ ಹೋಗಂಗೆ ಇಲ್ಲ ನಾವೀಗ. ನೆನ್ನೆ ಬರ್ತಾ ದಾರಿಯಲ್ಲೇ ಮನೆ ಇರೋದು, ಹೋಗೋಕ್ಕಾಗಲಿಲ್ಲ. ಈಗ ನೋಡಿ, ಈಗ ಈಗ ಅದು ಉಡುಪಿಗಂತೆ ಲೋಡು. ಉಡುಪಿಗಾದರೂ ಈಗ ನಾವು ಆ ಕಡೆಯಿಂದ ನೆಲಮಂಗ್ಲಿಂದ ಆ ಕಡೆ ಹೋಗೋಕ್ಕಾಗಲ್ಲ, ನಾವು ಹಿಂಗೆ ಹೋಗ್ಬಿಡ್ಬೇಕು. ಅದೇ ಬೇಜಾರು. ಈಗ ನೋಡಿ, ಈಗ ಸಾದ್ರಳ್ಳಿಗೆ ಹೋಗಿ ಲೋಡ್ ಆಗೋಷ್ಟೊತ್ತಿಗೆ 5-6 ಗಂಟೆ ಆಗಿರ್ತದೆ, ನೋ ಎಂಟ್ರಿ ಸ್ಟಾರ್ಟ್ ಆಗಿರ್ತದೆ. 9 ಗಂಟೆ ನೋ ಎಂಟ್ರಿ ಮುಗಿತೈತೆ. ನಾವು ನೆಲಮಂಗ್ಲ ಬರೋಷ್ಟೊತ್ತಿಗೆ 10:30-11 ಗಂಟೆ, ಹೋಗಿ ಬರೋಕ್ಕೂ ಆಗಲ್ಲ, ಏನೂ ಆಗಲ್ಲ. ಈ ಥರ ಇದು ಮಾಡಿಬಿಡ್ತಾರೆ ನೋಡಿ. ಇದು ನೈಸ್ ರೋಡ್ಗೆ ಹೋಗೋ ಜಾಗ. ಸೀದಾ ಹೋದರೆ ಸಿಟಿ, ಮೀನಾಕ್ಷಿ ಟೆಂಪಲು ಹಾಗೆ ಹೋಗುತ್ತೆ. ಸುಮ್ಮನೆ ವೇಸ್ಟ್ ರೀ. ಎಲ್ಲರೂ ಸ್ವಲ್ಪ ಆದರೂ ಡ್ರೈವರ್ಗಳ ಬಗ್ಗೆ ಯೋಚನೆ ಮಾಡೋದೇ ಇಲ್ಲ. ಗಾಡಿ ಓಡಿಸ್ತಾಯಿದ್ರೆ ಓಡಿಸ್ತಾನೆ ಇರಬೇಕು, ಮನೆಗೆ ಹೋಗಂಗಿಲ್ಲ, ಏನೂ ಇಲ್ಲ. ಈ ಥರ ಮಾಡಿಬಿಡ್ತಾರೆ. ಲೋಡ್ ಆಗಿದ್ದರೆ ಬಿಡಿ, ಬೇಜಾರೇನಿಲ್ಲ. ಲೋಡ್ ಆಗಿಲ್ಲ, ಏನಿಲ್ಲ, ನಿಲ್ಲಿಸ್ಕೊಂಡು ರಾತ್ರಿ 10 ಗಂಟೆವರೆಗೂ ಹಿಂಗೆ ನಾನು ಬರೋದು 10 ಗಂಟೆ ಆಗುತ್ತೆ, ಆರಾಮಾಗಿ ಬಾರಪ್ಪ ಅಂತ ಹೇಳಿದ್ರೆ ನಾವು ಮನೆಗೆ ಹೋಗಿ 1 ಅವರ್ 1 ಅವರ್ 2 ಅವರ್ ನಿಲ್ಲಿಸಿ ಒಂದು 5 ಗಂಟೆ ಬಿಟ್ಟಿದ್ರು 8-9 ಗಂಟೆಗೆಲ್ಲ ಬಂದುಬಿಡ್ತಿದ್ವಿ ನಾವು. ಆಮೇಲೆ ನೋಡ್ರಿ ಇವರು ಈ ಥರ ಬಂದು ಹಿಂಗೆ ಆಡ್ತಾರೆ. ಹೇಳ್ಬೋದಿತ್ತಲ್ಲ, ಅವ್ರಿಗೆ ಗೊತ್ತಲ್ಲ ನಾವು ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಏನು ಎತ್ತ ಅಂತ. ಈ ಥರ ನೋಡಪ್ಪ, ನಾನು 9-10 ಗಂಟೆ ಆಗುತ್ತೆ ನಾನು ಬರೋದು, ಅಷ್ಟೊತ್ತಿಗೆಲ್ಲ ಗಾಡಿ ಇರಪ್ಪ ಅಂತ ಹೇಳಿದ್ರೆ ಬಂದು ನಾವು ಇರ್ಬೋದಿತ್ತು. ನೋಡಿ ಇಲ್ಲಿ ನೋಡಿ, ಜಾಮ್ ಆಗಿರೋದು ನೋಡಿ. ಈ ಜಾಮಲ್ಲಿ ಹೆಂಗೆ ಹೋಗೋದು ನೋಡಿ ಎಷ್ಟು ಜಾಮ್ ಆಗವೆ. ಈಗ ಇಲ್ಲಿಂದ ಇನ್ನೊಯ್ಸ್ ರೋಡ್ ಜಾಮು, ತಿರ್ಗಾ ಅಲ್ಲಿ ಗೊರಗೊಂಡಪಳ್ಳಿಯ ಜಾಮು, ಹೆಬ್ಬಾಳ ಜಾಮು ಎಲ್ಲ ಜಾಮ್ ಆಗಿರ್ತದೆ ಈ ಟೈಮಿಗೆ. ಏನಪ್ಪ, ಒಂದು ಚೂರು ನಮಗೆ ತುಂಬ ಬೇಜಾರಾಗ್ಬಿಡ್ತು ಈ ಟ್ರಿಪ್ಪು. ಈ ಜಾಮು ಏನು ಸಮಸ್ಯೆ ನಮಗೇನು ಇದೇನಿಲ್ಲ. ಮನೆಗೆ ಹೋಗಿ ಬಂದಿರೋ ಏನೋ ಒಂದು ಸ್ವಲ್ಪ ಇದಾಗಿರೋದು. ಮನೆಗೂ ಇಲ್ಲ, ಇತ್ತಾಗಿಲ್ಲ, ಗಾಡಿನೂ ಆಲ್ಟ್. ತಿರ್ಗಾ ಲೋಡ್ ಆದರೆ ಇವತ್ತು ರಾತ್ರಿ ನಿನ್ನೆ ಆಲ್ಟ್ ಮಾಡ್ದಂಗೆ ಲೋಡ್ ಆದರೂ ಮಾಡಿದರೆ ಏನೂ ಸಮಸ್ಯೆ ಇರ್ತಿರ್ಲಿಲ್ಲ. ಲೋಡು ಇಲ್ದಂಗೆ ವಾಪಸ್ಸು. ಇವಾಗ ನೋಡಿ, ಈಗ ಈ ಜಾಮು ಕಳ್ಕೊಂಡು ತಿರ್ಗಾ ಆ ಕಡೆ ಗೊರಗೊಂಡಪಳ್ಳಿ ಎಲ್ಲ ಸಿಕ್ಕಾಪಟ್ಟೆ ಜಾಮ್ ಆಗಿರ್ತೈತೆ. ಗೊರಗೊಂಡಪಳ್ಳಿ ಹೆಬ್ಬಾಳ ಎಲ್ಲ ಅವೆಲ್ಲ ಜಾಮಲ್ಲಿ ಇದು ಮಾಡ್ತಾ ಇರ್ಬೇಕು ನಾವು. ಅದೇ ಬೇಜಾರಾಗಿರೋದು. ಬನ್ನಿ ನೋಡೋಣ ನನಗೆ ಮುಂದೆ.
ನೋಡಿ ಫ್ರೆಂಡ್ಸ್, ಇವಾಗ ಏನಂತಾರೆ, ವಾಪಸ್ ಇಲ್ಲಿ ಮೈಸೂರು ರೋಡ್ ಬಂದಿದ್ದೀವಿ, ಇಲ್ಲೇ ನಿಲ್ಸ್ಕೊ ಅಂತ ಹೇಳಿದ್ರು. ವಾಪಸ್ ತಿರ್ಗಾ ಬಾ ಅಂತ ಇದ್ದಾರೆ. ತಿರ್ಗಾ ಅಡಿಕೆ ಮತ್ತೆ ಅದೇ ಮಾಡ್ತೀನಿ, ಲೋಡು ಲಾಸ್ ಆಗುತ್ತೆ ನಮಗೆ, ವಾಪಸ್ ಬನ್ನಿ ಅಂತ ಕರಿತಾವ್ರೆ. ಏನು ಜನನೋ ಒಂದು ಅರ್ಥ ಆಗ್ತಿಲ್ಲ. ಭಾರಿ ಟ್ರಿಪ್ ಬೇಜಾರಾಗ್ತೈತೆ ನೋಡಿ. ಮೈಸೂರು ರೋಡ್ವರೆಗೂ ಅಷ್ಟು ಟ್ರಾಫಿಕೆಲ್ಲ ಇದು ಮಾಡ್ಕೊಂಡು ಬಂದಿದ್ದೀನಿ. ವಾಪಸ್ ಮತ್ತೆ ಬಾ ಲೋಡ್ ಮಾಡ್ತೀನಿ, ಅಲ್ಲೇ ಒಂದು ಅರ್ಧ ಗಂಟೆ ನಿಲ್ಲಿಸ್ಬಿಟ್ಟು ಏನಾರು ಒಂದು ವ್ಯವಸ್ಥೆ ಮಾಡಿ ಮಾತಾಡ್ಕೊಂಡು ಇದು ಮಾಡಲಿಲ್ಲ. ಬೇಡ ವಾಪಸ್ ಹೋಗು ಅಂದರು, ತಿರ್ಗಾ ಬಾ ಅಂತೇಳಿ ಕರಿತಿದ್ದಾರೆ. ಈ ಟ್ರಾನ್ಸ್ಪೋರ್ಟ್ನವರು ಯಾರು ಸ್ವಲ್ಪ ನಮ್ಮ ಬಗ್ಗೆ ಯೋಚನೆ ಮಾಡಲ್ಲ ನೋಡಿ. ಅಷ್ಟು ಇದು ಮಾಡ್ಕೊಂಡು ಬಂದಿದ್ದೀನಿ. ಅಲ್ಲೇ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡು, ನೋಡೋಣ, ಹೆಚ್ಚು ಕಮ್ಮಿ ಮಾತಾಡೋಣ. ಈಗ ಲಾಸ್ ಆಗುತ್ತೆ ನಮಗೆ, ಅಡ್ವಾನ್ಸ್ ಹಾಕ್ಬಿಟ್ಟಿದ್ದೀವಿ, ಹಂಗೆ ಹಿಂಗೆ ವಾಪಸ್ ಬರ್ರಿ, ಅಡಿಕೆಗೆ ನಾವು ಅಡ್ವಾನ್ಸ್ ಎಲ್ಲ ಕೊಟ್ಟುಬಿಟ್ಟಿದ್ದೀವಿ, ವಾಪಸ್ ಬರ್ರಿ ಅಂತಾರೆ. ಇದನ್ನೇ ಬೆಳಗ್ಗೆ ಯೋಚನೆ ಮಾಡ್ಕೊಂಡೆಲ್ಲ ಇದು ಮಾಡ್ಬೋದಿತ್ತಲ್ಲ. ಈಗ ನೋಡಿ ಮತ್ತೆ ವಾಪಸ್ ಹೋಗ್ಬೇಕು. ಈಗ ನೈಸ್ ರೋಡಾಗಿ ಹೋಗಿ ಮೈಸೂರು ರೋಡಾಗಿ ಕೆಳಗಿಳಿದು ಮತ್ತೆ ಮೇಲತ್ತಿ ರಿಟರ್ನ್ ಹೋಗ್ಬೇಕು. ಮತ್ತೆ ಅಲ್ಲಿ ಫುಲ್ಲು ಜಾಮ್ ಆಗವೆ. ತಿರ್ಗಾ ಅದೇ ರಾಮಾಯಣ ಮಾಡ್ಬೇಕು ನಾವೀಗ. ಏನಂತ ಒಂದು ಅರ್ಥ ಆಗ್ತಿಲ್ಲ. ಈಗ ನಮಗಂತೂ ಬೇಜಾರಾಗ್ಬಿಡೈತೆ. ಬನ್ನಿ ವಾಪಸ್ ಹೋಗೋಣ, ಇನ್ನೇನು ಮಾಡೋಕ್ಕಾಗಲ್ಲ, ಬಾ ಅಂದಮೇಲೆ ಹೋಗಲೇಬೇಕು. ಉಡುಪಿ ತುಂಬಿದ್ರೆ ಸ್ವಲ್ಪ ಅದು ಉಡುಪಿ ಬಾಡಿಗೆ ಕಮ್ಮಿ, ಲಾಸ್ ಆಗುತ್ತೆ ಅಂತ ಏನು ಮಾಡೋಕ್ಕಾಗಲ್ಲ. ಈಗ ಹೋಗಲೇಬೇಕು ಈಗ ನಾವು. ನೋಡಿ ಮತ್ತೆ ಇಲ್ಲಿ ಕೆಳಗಿಳಿಬೇಕು. ಇದು ಮೈಸೂರು ರೋಡು, ಇಲ್ಲಿ ಕೆಳಗಿಳಿದು ಮತ್ತೆ ಆ ಕಡೆಯಿಂದ ರೋಡಲ್ಲಿ ಮೇಲೆ ಹತ್ತಬೇಕು. ಈ ರೋಡಿಗೆ ನೋಡಿ, ಇಲ್ಲಿ ಕೆಳಗಿಳಿತಿದೆ ನೋಡಿ. ಹಿಂಗೆ ಇಲ್ಲಿ ಕೆಳಗಿಳಿದು ಪೂರ್ತಿ ಇದು ನೈಸ್ ರೋಡ್ ಟೋಲ್ ಕಟ್ಟಿ. ಈಗ ನೋಡಿ, ಅಲ್ಲಿಂದ ಬಂದಿದ್ದು ಹೋಗಿದ್ದು ಡೀಸಲ್ಲು, ಟೋಲು ಎಲ್ಲ ವೇಸ್ಟು. ಏನಪ್ಪ ಓನರ್ಗಳು ಏನೇನು ಮಾತಾಡ್ಕೊಂಡಿದ್ದಾರೋ ನಮಗಂತೂ ಗೊತ್ತಿಲ್ಲ. ವಾಪಸ್ ಹೋಗು ಅಂದರು, ಮತ್ತೆ ತಿರ್ಗಿಸ್ಕೊಂಡು ಹೋಗ್ತಾಯಿದ್ದೀನಿ. ಬನ್ನಿ ಹೋಗೋಣ. ನೋಡಿ ತಿರ್ಗಾ ಟ್ರಾಫಿಕ್ಗಳು ನೋಡಿಬಿಟ್ರೆ ಬೇಜಾರಾಗ್ಬಿಡ್ತೈತೆ ನಮಗೆ. ಮತ್ತೆ ಆ ಟ್ರಾಫಿಕಲ್ಲಿ ಹೋಗಿ ಎಣಗಬೇಕಲ್ಲಪ್ಪ ಅಂತ. ಅವಾಗಲೇ ನೋಡಿದ್ರಲ್ಲ ಎಷ್ಟು ಟ್ರಾಫಿಕ್ಕು ಅಂತ. ಮಿನಿಮಮ್ 1 ಅವರ್ ಜಾಮ್ ಆಗೈತೆ. ಈಗ ತಿರ್ಗಾ ಅದೇ ಹೋಗ್ಬೇಕು. ಈಗ ಎರಡು ಕಡೆನೂ ಜಾಮ್ ಆಗಿರೋದು. ಅದೇ CC ರೋಡ್ ಮಾಡ್ತಾಯಿದ್ದಾರೆ, ಹಂಗಾಗಿ ಜಾಮ್ ಆಗಿಬಿಡೈತೆ. ಒನ್ ವೇ ಮಾಡಿಬಿಟ್ಟವ್ರೆ, ಹಂಗಾಗಿ ಜಾಮ್ ಆಗ್ತಿರೋದು. ಈಗ CC ರೋಡ್ ವರ್ಕ್ ಮಾಡ್ತಿದಾರಲ್ಲ, ಹಂಗಾಗಿ ಲೇಟ್ ಜಾಮ್ ಆಗಿದ್ದು. ನೋಡಿ ಇಲ್ಲಿ ಟೋಲ್ ಕಟ್ಟಬೇಕು. ಈಗ ಅಲ್ಲಿಂದ ಟೋಲ್ ಹತ್ತು ಬಂದಿದ್ದು, ಇಲ್ಲಿ ವಾಪಸ್ ಕೆಳಗೆ ಇಳಿದಿದ್ವಿ ಈ ಟೋಲಾಗಿ. ಮತ್ತೆ ಆ ಕಡೆ ರೋಡಲ್ಲಿ ಮತ್ತೆ ಹತ್ತಬೇಕು. ಓಪನ್ ಆಯಿತು. ನೋಡಿ ಇದು ಇಲ್ಲಿ ಸಿಂಗಲ್ ರೋಡ್. ಇದು ಬಂದು ಮೈಸೂರು ರೋಡ್ ಜಾಯಿಂಟ್ ಆಗುತ್ತೆ. ಮೈಸೂರು ರೋಡ್ ಜಾಯಿಂಟ್ ಆಗಿ ಮತ್ತೆ ಹೋಗಿ ಆ ಕಡೆ ಬ್ರಿಡ್ಜಲ್ಲಿ ಮತ್ತೆ ಹತ್ತಬೇಕು. ನೋಡಿ ಇಲ್ಲಿ ರೈಟ್ಗೆ ಹೋದರೆ ಮೈಸೂರು ರೋಡ್ ಹೋಗುತ್ತೆ. ನೋಡಿ ಇದು ಮೈಸೂರು ರೋಡ್ ಹೈವೇ. ರೈಟ್ಗೆ ಹೋದರೆ ಮೈಸೂರು ರೋಡ್ ಹೈವೇ, ಲೆಫ್ಟ್ಗೆ ಹೋದರೆ ಬೆಂಗಳೂರು ಸಿಟಿ. ನೈಸ್ ರೋಡಲ್ಲಿ ಇನ್ನೊಂದು ಅಲ್ಲಿ ಇಲ್ಲಿ ಇಳಿದು ಮತ್ತೆ ಹತ್ತಕ್ಕಾಗಲ್ವಲ್ಲ. ನೋಡಿ ಬಸ್ನವನು ಇಲ್ಲೇ ಬಂದು ನಿಲ್ಲಿಸ್ತಾ. ಅಲ್ಲಿ ಇಲ್ಲಿ ಹತ್ತಕ್ಕಾಗಲ್ಲ. ಟೋಲಲ್ಲಿ ಕೆಳಗಿಳಿದು ಮತ್ತೆ ವಾಪಸ್ ಟೋಲ್ ಕಟ್ಟಿ ತಿರ್ಗಿ ಹತ್ತಬೇಕು. ರಿಟರ್ನ್ ಎಲ್ಲ ಟರ್ನ್ ಮಾಡೋಕ್ಕಾಗಲ್ಲ ನೈಸ್ ರೋಡಾಗಿ. ಹಂಗಾಗಿ ಆ ಸಮಸ್ಯೆ ಬೇರೆ. ನೋಡಿ ಇದು ಮೇಲ್ಗಡೆ ಮೆಟ್ರೋ ಬ್ರಿಡ್ಜ್ ಇದು ಮಾಡ್ತಾ ಇರೋದು. ನೋಡಿ ಅದು ನೈಸ್ ರೋಡ್ ಬ್ರಿಡ್ಜ್ ಕಾಣ್ತೈತೆ ಇವಾಗ. ನೋಡಿ ಇಲ್ಲಿ ಮತ್ತೆ ಹತ್ತಬೇಕು ಲೆಫ್ಟಿಗೆ. ಮೊಬೈಲ್ ಹೋಲ್ಡರ್ ಬೇರೆ ಹೋಗ್ಬಿಡೈತೆ, ಸಿಕ್ಕಾಪಟ್ಟೆ ವೈಬ್ರೇಷನ್ ಆಗ್ತೈತೆ. ನೋಡಿ ಲೆಫ್ಟ್ ಮತ್ತೆ ಹತ್ತಾಯಿದ್ದೀನಿ ನೈಸ್ ರೋಡ್. ನೋಡಿ ಮತ್ತೆ ಟೋಲ್ ಕಟ್ರಿ ಹಿಂದೆನೆ. ಸ್ಕ್ಯಾನ್ಗಳು ಬೇರೆ ಆಗಲ್ಲ ಕೆಲವೊಂದು. ನೋಡಿ ಇದು ಬೇಗ ಸ್ಕ್ಯಾನ್ ಆಗ್ಬಿಡ್ತು. ನಮ್ಮದು ಸ್ಕ್ಯಾನ್ ಆಗ್ಬಿಡುತ್ತೆ ಹಂಗೇನೆ. ಮತ್ತೆ ಹತ್ತದೆ ನೈಸ್ ರೋಡು. ಅಲ್ಲೇ 1 ಅವರು ಎಲ್ಲರೂ ಸ್ವಲ್ಪ ಟ್ರಾನ್ಸ್ಪೋರ್ಟ್ನವ್ನು ಕೂತ್ಕೊಂಡು 1 ಅವರ್ ವೆಯ್ಟ್ ಮಾಡಪ್ಪ ಅಂತೇಳಿ ಏನಾರು ಒಂದು ವ್ಯವಸ್ಥೆ ಮಾಡಿದರೆ 1 ಅವರ್ 2 ಅವರ್ ಅಷ್ಟೇ. ಹಾಂ, ಅಲ್ಲೇ ಕೂತಿರೋ ಏನೋ ವ್ಯವಸ್ಥೆ ಆಗಿರೋ. ಮತ್ತೆ ನೋಡಿ ಈಗ ನೋಡಿ ತಗೊಳ್ಳಿ, ನೈಸ್ ರೋಡ್ಗೆ ಹತ್ತಿದ್ದೀನಿ. ಮತ್ತೆ ಹೋಗ್ಬೇಕು. ಬನ್ನಿ ನೆಕ್ಸ್ಟ್ ಅಲ್ಲಿ ನೋಡೋಣ. ಈಗ ಹೋಗಿ ನೋಡಿ ಫ್ರೆಂಡ್ಸ್, ಲೋಡಿಗೆ ಬಂದಿದ್ದೀನಿ. ನೋಡಿ ತಾರ್ಪಾಲ್ ಹಾಕ್ಸಿದ್ದಾರೆ. ಅಡಿಕೆ ಚೀಲ ಎಲ್ಲ ಕಪ್ಪಗೆ ಆಗ್ಬಾರ್ದು, ಮಸಿ ಆಗ್ಬಾರ್ದಲ್ವಾ. ನಾವು ಕೋಕೆಲ್ಲ ತುಂಬಿದ್ದೀವಲ್ಲ, ಅದಕ್ಕೆ ನೋಡಿ ತಾರ್ಪಾಲ್ ಹೆಂಗೆ ಹಾಕ್ಸಿದ್ದಾರೆ ಕ್ಲೀನಾಗಿ.
ಎಲ್ಲೂ ಮಸಿ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಈ ಥರ ತರ್ಪಲ್ ಹಾಕ್ಸಿದ್ದಾರೆ ನೋಡಿ. ಎಷ್ಟು ಕ್ಲೀನಾಗಿ ಕಾಣ್ತೈತೆ ತರ್ಪಲೆಲ್ಲ ಹಾಕ್ಬಿಟ್ಟು. ಸೈಡು ಕೆಳಗಡೆ ಎಲ್ಲ ತರ್ಪಲ್ ಹಾಕ್ಸ್ಬಿಟ್ರು. ಇಲ್ಲಿ ತೋರಿಸ್ತೀನಿ ಬರೀ ಅಡಿಕೆ ಲೋಡ್ ಆಗೋದು ನೋಡಿ. ಇದೆ ಅಡಿಕೆ ಚೀಲ. ಈ ಚೀಲ 406 ಚೀಲ ಹಾಕ್ತಾರಂತೆ. ಮತ್ತು ಇದ್ರಾಗ ಏನು ಸಮಸ್ಯೆ ಅಂದರೆ ಪ್ರತಿಯೊಂದು ಚೀಲ ತೂಕ ಮಾಡ್ತಾರೆ, ನಾವು ಬರ್ಕೋಬೇಕು. ಕಾಸ್ಟ್ಲಿ ಅಲ್ವಾ ಅಡಿಕೆ, ತೂಕನೂ ಬರ್ಕೋಬೇಕು, ಚೀಲನೂ ಲೆಕ್ಕ ಮಾಡ್ಕೋಬೇಕು. ಎಲ್ಲ ನಮಗೆ ದೊಡ್ಡ ದೊಡ್ಡ ಕೆಲಸ ಇವಾಗ. ಬನ್ನಿ ಲೋಡ್ ಮಾಡಿಸೋಣ ಫಸ್ಟು. ನೋಡಿ ಫ್ರೆಂಡ್ಸ್, ಅಲ್ಲೇ ಒಂದು ನೆಟ್ ಹಾಕಿದ್ದಾರೆ. 10 ಲೈನ್ ಲೆಕ್ಕ ಮಾಡಿ ಹಾಕ್ತಿದ್ದಾರೆ. ಪ್ರತಿಯೊಂದು ನಾನು ತೂಕ ಮಾಡ್ತಾರೆ, ನಾವು ಬರ್ಕೋತಾ ಇದ್ದೀನಿ ಅಲ್ಲೇ ಕೂತ್ಕೊಂಡು. ಚೀಲನೂ ಲೆಕ್ಕ ಮಾಡ್ಕೋಬೇಕು, ಒಂದು ಚೀಲ ಮಿಸ್ ಆಗಂಗಿಲ್ಲ, ಏನಿಲ್ಲ. ಇಲ್ಲಿ ತೂಕನೂ ಅಷ್ಟೇ, ಸ್ವಲ್ಪ ಶಾರ್ಟೇಜ್ ಬಂದರೂ ಸಮಸ್ಯೆ, ನಮಗೆ ಬಾಡಿಗೆ ಕಟ್ಟಾಗುತ್ತೆ. ನೋಡಿ ಈಗ ತೂಕ ತೋರಿಸ್ತೀನಿ ನೋಡಿ. ಇವಾಗ ಎಷ್ಟೆಷ್ಟು ಎಲ್ಲ 45 kg 46 kg ಚೀಲ ಬರ್ತೈತೆ ನೋಡಿ. ಇಷ್ಟು ಚೀಲ ತೂಕ ಮಾಡ್ಕೊಂಡಿರೋದು 45 kg 100 ಗ್ರಾಮು, 45 kg 200 ಗ್ರಾಮು ಎಲ್ಲ ಪ್ರತಿಯೊಂದು ಬರ್ಕೋಬೇಕು ನೋಡಿ. ಈಗ ಲೋಡ್ ಆಯಿತು. ಟೋಟಲ್ 406 ಚೀಲ ಲೋಡ್ ಆಯಿತು. ಹಗ್ಗ ತರ್ಪಲ್ ಹಾಕೋಬೇಕು. ಇವ್ರು ಯಾರು ಹಗ್ಗ ತರ್ಪಲ್ ಹಾಕೋರು ಯಾರು ಇಲ್ವಂತೆ. ಇದ್ದಾರೆ, ಸ್ವಲ್ಪ ಕಾಸ್ಟ್ಲಿ, 500 ರೂಪಾಯಿ ಕೇಳ್ತಿದ್ದಾರೆ. ತಾರ್ಪಲೆಲ್ಲ ನಾವೇ ಬಿಡಬೇಕು, ಮೇಲ್ಗಡೆಯಿಂದ ಹಗ್ಗ ಬಿಡಬೇಕು. ಅವ್ರು ಕೆಳಗಡೆಯಿಂದ ಎಳೆ ಹಾಕಿ 500 ರೂಪಾಯಿ ಅಂತೆ. ಅವರೆಲ್ಲ ಫುಲ್ ಲೋಡ್ ಆಗಿರೋದು. ಎಲ್ಲ ಕಡೆ 50, 100 ರೂಪಾಯಿ 200 ರೂಪಾಯಿ ಅಷ್ಟೇ. 500 ರೂಪಾಯಿ ಕೇಳ್ತಿದ್ದಾರೆ ಬರೀ ಹಗ್ಗ ಎಳೆ ಹಾಕಿ. ಬೇಡ ಬಿಡಿ ಅಂತ ಹೇಳಿದೆ, ಒಬ್ಬನೇ ಹಾಕ್ಕೋತೀನಿ, ಯಾರೋ ಇದು ಮಾಡಿಬಿಡಿ ಅಂತ ಹೇಳ್ಬಿಟ್ಟಿದ್ದೀನಿ ನೋಡಿ. ಒಬ್ಬನೇ ಹಾಕಿ ತಾರ್ಪಲೆಲ್ಲ ಹಾಕಿ ಕ್ಲಿಯರ್ ಮಾಡಿ ನಿಲ್ಸಿದ್ದೀನಿ. ಇನ್ನೂ ಬಿಲ್ ಕೊಟ್ಟಿಲ್ಲ. ಬಿಲ್ ಕೊಟ್ಟು ಕೂಡಲೇ ಹೊರಡ್ಬೇಕು ನೋಡಿ. 2 ತಾರ್ಪಲ್ ಹಾಕಿದ್ದೀವಿ. ನಿನ್ನೆ ಹಿಂಗೆ ಬೇರೆ ಇಲ್ವಲ್ಲ, ಅದು ಮಳೆ ಬಂದರೆ 2 ತಾರ್ಪಲ್ ಹಾಕ್ಲೇಬೇಕಂದ್ರು. ಮಳೆ ಎಲ್ಲೂ ಬರ್ತಾಯಿಲ್ಲ ಅಂದರೂ ಕೇಳಲಿಲ್ಲ. 2 ತಾರ್ಪಲ್ ಹಾಕ್ಲೇಬೇಕಂದ್ರು 2 ತಾರ್ಪಲ್ ಹಾಕಿದ್ದೀನಿ. ರೋ ಮಾಡಿ ನಿಲ್ಸಿದ್ದೀನಿ. ಇವ್ರು ಬಿಲ್ ಕೊಟ್ಟರೆ ಈಗ ಅಲ್ಲಿ ಟೈಮು 4 ಗಂಟೆ ಆಯಿತು. ಲೋಡೆಲ್ಲ ಸ್ವಲ್ಪ ಬೇಗ ಮಾಡಿದ್ರು ಪರವಾಗಿಲ್ಲ. ಲೇಬರ್ ಸ್ವಲ್ಪ ಸ್ಪೀಡ್ ಇದ್ದಾರೆ. ಬಿಲ್ ಕೊಡೋದೇ ಸಮಸ್ಯೆ. ಎಷ್ಟೊತ್ತಿಗೆ ಬಿಲ್ ಕೊಡ್ತಾರೆ ಅಂತ ಗೊತ್ತಿಲ್ಲ. 6 ಗಂಟೆ ಅಷ್ಟೊತ್ತಿಗೆ ತಂದು ಕೊಡ್ತೀನಿ ಅಂತ ಹೇಳಿದ್ದೇನೆ, ನೋಡಬೇಕು. ಇಲ್ಲೇ ಗೋಡನ್ ನೋಡಿ, ಈ ಗೋಡನಲ್ಲಿ ಲೋಡ್ ಆಯಿತು. ಇಲ್ಲೇ ಸೈಡ್ಗೆ ಹಾಕಿದ್ವಿ. ಇದು ಬಂದು ಬನ್ನಾರಘಟ್ಟ ರೋಡು. ಇದು ಯಾವುದು ಕೋಳಿ ಫಾರಮ್ ಗೇಟಿಂದ ಒಳಗೆ ಬರಬೇಕು ಈ ಲೋಡಿಂಗ್ ಪಾಯಿಂಟು ನೋಡಿ ಫ್ರೆಂಡ್ಸ್. ಬಿಲ್ಲೆಲ್ಲ ತಗೊಂಡು ನೆಲಮಂಗ್ಲ ಬಂದು ಡೀಸೆಲ್ ಹಾಕ್ಸ್ಕೊಂಡು ಬಿಟ್ಟಿದ್ದೀನಿ. ಇದು ನೆಲಮಂಗ್ಲ ಟೋಲೆಲ್ಲ ಬಿಟ್ಟು ಮುಂದೆ ಇಲ್ಲಿ ದೇವಸ್ಥಾನ ಐತೆ. ಇಲ್ಲಿ ಯಾವಾಗ ಬಂದು ನಿಲ್ಲಿಸ್ಬಿಟ್ಟು ಹೋಗ್ತೀವಿ. ಇದು ದೇವಸ್ಥಾನ ಬಂದು ಗೂಬೆಕಲ್ಲಮ್ಮ ದೇವಸ್ಥಾನ ಅಂತೇಳಿ ನೆಲಮಂಗಲದ್ದು. ಇದು ನೆಲಮಂಗಲದ ಸರೌಂಡಿಂಗ್ ಡ್ರೈವರ್ಗಳು ಪ್ರತಿಯೊಬ್ಬರಿಗೂ ಗೊತ್ತು. ಭಾರಿ ಒಳ್ಳೆ ದೇವ್ರಿದು ನೋಡಿ. ಯಾವಾಗ ಬಂದರೂ ನಾವು ನಿಲ್ಲಿಸ್ಬಿಟ್ಟು ದೇವಸ್ಥಾನ ದರ್ಶನ ಮಾಡ್ಕೊಂಡೇ ಹೋಗೋದು. ಹಂಗೆ ಅಂತ ಯಾವತ್ತೂ ಹೋಗಲ್ಲ ನಾವು ನೋಡಿ. ಇದೆ ದೇವಸ್ಥಾನ ಗೂಬೆಕಲ್ಲಮ್ಮ ತಾಯಿ. ಲೇಟ್ ಆಗೋಯ್ತಲ್ಲ ಈಗ ನಾವು ಬರೋದು. ಅಲ್ಲೆಲ್ಲ ಬಾಗಿಲು ಹಾಕ್ಬಿಟ್ಟಿದ್ದಾರೆ. ಆದರೆ ನೈಟೆಲ್ಲ ಇಷ್ಟೇ ಇರುತ್ತೆ, ಇಷ್ಟು ಓಪನ್ ಇರ್ತೈತೆ ನೋಡಿ. ಕಾಣ್ತೈತಾ ಶ್ರೀ ಗೂಬೆಕಲ್ಲಮ್ಮ ದೇವಸ್ಥಾನ, ಎಂಟಗನಹಳ್ಳಿ ನೋಡಿ. ಅಲ್ಲಿ ನಮ್ಮ ಗಾಡಿ ಅಲ್ಲಿ ನಿಂತಿದೆ. ಈ ದೇವಸ್ಥಾನ ಮುಂದೆ ಕತ್ಲೆ ಕಾಣ್ತಾ ಇಲ್ಲ. ಅಲ್ಲಿ ಟೈಮ್ 9 ಗಂಟೆ ನೋಡಿ. ಈ ದೇವಸ್ಥಾನ ನೋಡಿ. ದೇವಸ್ಥಾನಕ್ಕೆ ಹೋಗಿ ಬಂದು ಬಿಟ್ಟಿದ್ದೀನಿ. ಎಂಟಗನಹಳ್ಳಿ ಊರೆಲ್ಲ ಬಿಟ್ಟು ಮುಂದೆ ಬರ್ತಾ ಇದ್ದೀನಿ. ಬನ್ನಿ ಹಂಗೆ ಮುಂದೆ ಹೋಯ್ತಾ ನೋಡೋಣ. ಇವತ್ತಂತೂ ಮನೆಗೂ ಹೋಗಲಿಲ್ಲ, ಏನೂ ಇಲ್ಲ, ಹಂಗೆ ಹೋಗೋದು. ಬೆಳಗ್ಗೆ 6 ಗಂಟೆಗೆಲ್ಲ ಪುತ್ತೂರಿಗೆ ಹೋಗೋದು. ಸ್ವಲ್ಪ ಬೇಗ ಬನ್ನಿ ಅಂತ ಹೇಳಿದ್ದಾರೆ. ನಾಳೆ ಆದಷ್ಟು ಖಾಲಿ ಮಾಡಿ ಲೋಡ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಈಗ ನೋಡಿ ಟೈಮು 11:30. ಕದ್ಬಳ್ಳಿ ಟೋಲಿಗೆ ಬಂದಿದ್ದೀನಿ. ಟೀ ಕುಡ್ಕೊಂಡು ಹೋಗ್ತಾ ಇರೋದು. ಊಟ ಅಂತೂ ಮಾಡಿಲ್ಲ. ಊಟ ಘಾಟ್ ಇಳಿಸೋವರೆಗೂ ಮಾಡಲ್ಲ.
ಘಾಟ್ ಇಳಿಸೋ ಅಷ್ಟೊತ್ತಿಗೆ ಹೆಚ್ಚು ಕಮ್ಮಿ 1 ಗಂಟೆ 2 ಗಂಟೆ ಆಗಿರ್ತೈತೆ. ಅಲ್ಲಿವರೆಗೂ ಊಟ ಅಂತೂ ಮಾಡಲ್ಲ, ಯಾಕಂದರೆ ನಿದ್ದೆ ಬಂದ್ಬಿಡ್ತೈತೆ. ಹಂಗಾಗಿ ಊಟ ಅಂತೂ ಮಾಡಲ್ಲ. ನೋಡೋಣ, ಈ ವಿಡಿಯೋ ಇಲ್ಲಿಗೆ ಲಾಸ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ, ನೆಕ್ಸ್ಟು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಘಾಟು ಮತ್ತು ಪುತ್ತೂರಲ್ಲಿ ಖಾಲಿ ಮಾಡೋದು ಎಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ನನ್ನ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಮತ್ತು ಯಾವುದೇ ಥರದ ಪ್ರಶ್ನೆ ಇದ್ದರೆ ಮೆಸೇಜ್ ಮಾಡಿ ರಿಪ್ಲೈ ಮಾಡ್ತೀನಿ.